ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ಚಂದನ ಫ್ರಮ್ ಜಸ್ಟು ಜನು ಆಲ್ ಇನ್ ಒನ್ ಚಾನೆಲ್. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋಲಿ ಮಕ್ಕಳಿಗೆ 1 ತಿಂಗಳಿಂದ 6 ತಿಂಗಳು ಮಕ್ಕಳಿಗೆ ಶೀತ ಆದರೆ ಏನು ಮಾಡಬೇಕು, ನೆಗಡಿ ಆದರೆ ಏನು ಮಾಡಬೇಕು, ಎದೆಯಲ್ಲಿ ಗುರು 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 ಅಂತ ಇದೆ, ಏನು ಮಾಡಬೇಕು, ಕೆಮ್ಮು ತುಂಬ ಕಫ ಆಗಿದೆ, ಅವರಿಗೆಲ್ಲ ಏನು ಕೊಡಬೇಕು, ಓಮ್ ರೆಮಿಡೀಸ್ ಏನಿದೆ ಅಂತ ಯೋಚನೆ ಮಾಡ್ತಿರ್ತೀರ. ನಮ್ಮ ಚಾನಲ್ನ ವಿಸಿಟ್ ಮಾಡಿ, ಪ್ಲೇ ಲಿಸ್ಟಿಗೆ ಹೋಗಿ, ಹೆಲ್ತ್ ಟಿಪ್ಸಿಗೆ ಹೋಗಿ, ಅಲ್ಲಿ ನಿಮಗೆ ಬೇಕಾದಂಥ ಎಲ್ಲ ವೀಡಿಯೋ ಸಿಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಅಲ್ಲ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಮಾಡೋ ಫಸ್ಟ್ ವಿಡಿಯೋ ನಿಮಗೆ ಅಪ್ಲೋಡ್ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. 1 ತಿಂಗಳಿಂದ 6 ತಿಂಗಳ ಒಳಗಡೆ ಮಕ್ಕಳಿಗೆ ಸ್ನಾನ ಮಾಡಿಸುವಾಗ ಕೊಬ್ಬರಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಮೊದಲನೇದಾಗಿ. ಎರಡನೇದಾಗಿ ನೀಲಗಿರಿ ಎಣ್ಣೆನ ಹಾಕ್ಕೊಳ್ಳಿ. 1 ತೊಟ್ಟು ಅಷ್ಟೇ, 1 ತೊಟ್ಟು ಇಲ್ಲಾಂದರೆ 2 ತೊಟ್ಟು 2 ಡ್ರಾಪ್ಸ್ನ ಹಾಕಿ ಸ್ನಾನ ಮಾಡಿಸಿ ಆದಮೇಲೆ ಸಾಂಬ್ರಾಣಿ ಹೊಗೆ ಕಂಪಲ್ಸರಿಯಾಗಿ ಕೊಡಿ. ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಪಾಪುಗೆ ಎದೆಲಿ ದಮ್ ಕಟ್ದಂಗೆ ಆಗುತ್ತೆ ಅಂತ ಯೋಚನೆ ಮಾಡೋದಾದರೆ, ಮನೆಯಲ್ಲಿ ಮೂಲೆಗಳಿಗೆ ಸಾಂಬ್ರಾಣಿ ಹೊಗೆ ಹಾಕಿದ್ರೆ ಅದು ಆಕ್ಸಿಜನ್ನಲ್ಲಿ ಪಾಪುಗೆ ಹೋಗುತ್ತೆ. ಸೊ ಸಾಂಬ್ರಾಣಿ ಹೊಗೆ ಹಾಕಿ. 4ನೇದಾಗಿ ಪಾಪುಗೆ ಸ್ನಾನ ಮಾಡಿಸೋವಾಗ ಎಲ್ಲ ಹಾಕಾಯಿತು, ಸ್ನಾನ ಮಾಡಿಸಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಎಣ್ಣೆಗೆ 1 ಸ್ಪೂನು ಇಲ್ಲ 2 ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಂಡು ಚೆನ್ನಾಗಿ ಬಿಸಿ ಮಾಡಿ, ಅದಕ್ಕೆ ಒಂದೇ ಒಂದು ಎಳುಕನ್ನ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಜಜ್ಜಿಬಿಟ್ಟು ಹಾಕಿ, ಒಂದು ಚಿಟಿಕೆ ಅಂದರೆ ಒಂದು ಸಾಸಿವೆ ಕಾಳಷ್ಟು ಕರ್ಪೂರ ತೆಗೆದ್ಬಿಟ್ಟು ಎಣ್ಣೆಗೆ ಹಾಕಿ ಚೆನ್ನಾಗಿ ಬಿಸಿ ಮಾಡಿ ಮಳ್ಳೋ ತನಕ ಇಟ್ಕೊಂಡು, ಮಳ್ಳಿಸಾದ್ಮೇಲೆ ಹಾರಿಸ್ಬಿಟ್ಟು ಅದನ್ನ ತೆಗೆದು ಎದೆ ಭಾಗಕ್ಕೆ, ಬೆನ್ನು, ಕಾಲಿನ ಪಾದ, ನತ್ತಿ ಎಲ್ಲ ಕಡೆ ಅಪ್ಲೈ ಮಾಡಿ ಬಟ್ಟೆ ಹಾಕಿ. ತಾಯಂದ್ರು ಹೀಟ್ ಪದಾರ್ಥನ ತಿನ್ನಬೇಕು. ಜಾಸ್ತಿ ಕಾಳು ಮೆಣಸೆಲ್ಲ ಹಾಕಿ ರಸಮ್ ಕುಡಿತಾ ಇರಿ ಅವಾಗವಾಗ. ಬೆಳಗ್ಗೆ ಮತ್ತು ಸಂಜೆ ಟೈಮ್ಸು ಕಾಫಿ ಕುಡೀರಿ. ಕಾಫಿ ಕುಡಿಯೋದ್ರಿಂದ ಬಾಡಿ ಹೀಟ್ ಆಗುತ್ತೆ. ಅದೇ ಹಾಲಿನ ಅಂಶದಲ್ಲಿ ಹೋಗಿ ಕೂಡ ಮಗುಗೂ ಕೂಡ ಹೀಟ್ ಆಗುತ್ತೆ, ಕೋಲ್ಡ್ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಚಿಕನ್. 1 ತಿಂಗಳು 2 ತಿಂಗಳು ಬಾಣಂತನೆಲ್ಲ ಆದಮೇಲೆ ತುಂಬ ಶೀತ ಆಗಿದೆ ಅಂದರೆ ಚಿಕನ್ ತಿನ್ಬೋದು, ಏನಾಗಲ್ಲ. ಚಿಕನ್ಸ್ನ ತಿಂದುಬಿಟ್ಟು ಪಾಪುಗೆ ಹಾಲು ಕೊಡಿ. ಬಾಡಿ ಮಗುಗೆ ಶೀತ ಕೂಡ ಕಮ್ಮಿ ಆಗುತ್ತೆ. ನಾನು ಹೇಳಿದಿರೋ ಹಾಗೆ ಕೊಬ್ಬರಿ ಎಣ್ಣೆ ಮತ್ತು ಬೆಳ್ಳುಳ್ಳಿ ಕರ್ಪೂರ ಹಾಕಿಬಿಟ್ಟು ಚೆನ್ನಾಗಿ ಬಿಸಿ ಮಾಡಿ ಅದನ್ನು ಹಚ್ಚೋದ್ರಿಂದ ಪಕ್ಕಾ ಕಮ್ಮಿ ಆಗುತ್ತೆ. ಹಂಗೂ ಕಮ್ಮಿ ಆಗಿಲ್ಲ ಅಂತಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ದಯವಿಟ್ಟು. ಮಗು ವಿಷಯದಲ್ಲಿ ಯಾವುದೇ ಥರದಲ್ಲೂ ನೆಗ್ಲಿಜೆನ್ಸಿ ತೋರಿಸ್ಬೇಡಿ. ಹಾಗಾಗಿ ಪಾಪುಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರು ಶಿರಾಪು ಅದು ಇದು ಕೊಡ್ತಾರೆ, ಡ್ರಾಪ್ಸ್ ಕೊಡ್ತಾರೆ, ಅದರಿಂದ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ನಾನು ಈ ಒಂದು ಟಿಪ್ ಹೇಳಿದ್ದೀನಿ. ಈ ಒಂದು ಟಿಪ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಹತ್ರ ಏನಾದ್ರು ಸಜೆಷನ್ಸ್ ಇದ್ದರೆ, ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅದನ್ನು ನಾನು ಮತ್ತೆ ವಿಡಿಯೋಲಿ ತಿಳಿಸ್ತೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋಲಿ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಬರ್ತೀನಿ. ಫ್ರೆಂಡ್ಸ್, ಟೇಕ್ ಕೇರ್ ಆ್ಯಂಡ್ ಬಾಯ್ ಬಾಯ್.